ಪ್ರತಿ ಪ್ರಶ್ನೆಗಳಿಗೂ 5 ಸೆಕೆಂಡುಗಳ ಕಾಲಾವಕಾಶವಿರುತ್ತದೆ. 5 ಸೆಕೆಂಡುಗಳನ್ನು ಬಳಸಿಕೊಂಡು ಎಲ್ಲ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಕೊಟ್ಟವರು ಸ್ಪರ್ಧಾ ಕ್ರಾಂತಿಯ ಸ್ಪರ್ಧಾ ಜ್ಞಾನಿಗಳು. ಮೊದಲನೇ ಪ್ರಶ್ನೆ, ಒಂದಿಸಿ ಬರೆಯಿರಿ. ಕಂಡಾರಿಯ ಮಹಾದೇವ ದೇವಾಲಯ, ಆದಿನಾಥ ದೇವಾಲಯ, ಬ್ರಜೇಶ್ವರಿ ದೇವಿ ದೇವಾಲಯ, ವಿಶ್ವನಾಥ ದೇವಾಲಯ, ಈ 4 ದೇವಾಲಯಗಳು ಕಂಡುಬರುವ ಸ್ಥಳಗಳನ್ನು ಒಂದಿಸಿ ಬರೆಯಿರಿ. ಸರಿಯಾದ ಉತ್ತರ, ಕಂಡಾರಿಯ ಮಹಾದೇವ ದೇವಾಲಯ ಖಜುರಾಹೋದಲ್ಲಿ ಕಂಡುಬರುತ್ತದೆ, ಆದಿನಾಥ ದೇವಾಲಯ ದಿಲ್ವಾರ ಮೌಂಟ್ ಅಬುವಿನಲ್ಲಿ ಕಂಡುಬರುತ್ತದೆ, ಬ್ರಜೇಶ್ವರಿ ದೇವಿ ದೇವಾಲಯ ಕಾಂಗ್ರಾದಲ್ಲಿ ಕಂಡುಬರುತ್ತದೆ, ವಿಶ್ವನಾಥ ದೇವಾಲಯ ವಾರಣಾಸಿಯಲ್ಲಿ ಕಂಡುಬರುತ್ತದೆ. ಆಸ್ಟ್ರೇಲಿಯಾದ ರಾಜಧಾನಿ ಯಾವುದು? ಸರಿಯಾದ ಉತ್ತರ, ಕಾನ್ಬೆರಾ. ದಿ ಗ್ರೇಟ್ ಉರಾಲ್ ಎಂಬುದು ಯಾವ ದೇಶದ ಪಾರ್ಲಿಮೆಂಟು? ಸರಿಯಾದ ಉತ್ತರ, ಮಂಗೋಲಿಯಾ. ವಿಶ್ವ ಅರಣ್ಯ ದಿನವನ್ನು ಆಚರಿಸಲಾಗುವ ದಿನಾಂಕ ಯಾವುದು? ಸರಿಯಾದ ಉತ್ತರ, ಮಾರ್ಚ್ 21. ವಿಕಾಸ್ ಗೌಡ ಅವರ ಹೆಸರು ಯಾವ ಅಥ್ಲೆಟಿಕ್ ಆಟಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ, ಡಿಸ್ಕಸ್ ಎಸೆತ. ಪಂಡ್ವಾಣಿ ಎಂಬುದು ಯಾವ ರಾಜ್ಯದ ಜಾನಪದ ನೃತ್ಯ ಪ್ರಕಾರವಾಗಿದೆ? ಸರಿಯಾದ ಉತ್ತರ, ಮಧ್ಯಪ್ರದೇಶ. ಬಾಳ ಠಾಕ್ರೆ ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದ್ದಾರೆ? ವ್ಯಂಗ್ಯ ಚಿತ್ರಕಾರರಾಗಿದ್ದಾರೆ. ಊಟಿ ಅಥವಾ ಉದಕಮಂಡಲ ಇರುವುದು ಯಾವ ರಾಜ್ಯದಲ್ಲಿ? ತಮಿಳುನಾಡು ರಾಜ್ಯದಲ್ಲಿ. ಈ ಕೆಳಗಿನವುಗಳ ಪೈಕಿ ಮುಂಬಯಿಯಲ್ಲಿ ಇರುವುದು ಯಾವುದು? ಮುಂಬಯಿಯಲ್ಲಿ ಕಂಡುಬರುವುದು ಯಾವುದು? ಡೀಪ್ ಸೀ ಫಿಶಿಂಗ್ ರಿಸರ್ಚ್ ಸ್ಟೇಷನ್ ಇದು ಮುಂಬಯಿಯಲ್ಲಿ ಕಂಡುಬರುತ್ತದೆ. ರೆಡ್ ಡಾಟಾ ಪುಸ್ತಕ ಯಾವುದಕ್ಕೆ ಸಂಬಂಧಿಸಿದೆ? ಅಪಾಯದಲ್ಲಿರುವ ಸಸ್ಯಗಳು ಮತ್ತು ಪ್ರಾಣಿಗಳ ಪಟ್ಟಿಯನ್ನು ಒಳಗೊಂಡಿರುವ ಪುಸ್ತಕವೇ ಈ ರೆಡ್ ಡಾಟಾ ಬುಕ್. ಫ್ರೀಡಮ್ ಇನ್ ಎಕ್ಸೈಲ್ ಕೃತಿಯನ್ನು ರಚಿಸಿದವರು ಯಾರು? ದಲೈಲಾಮಾ. ಗ್ರ್ಯಾಂಡ್ ಓಲ್ಡ್ ಮ್ಯಾನ್ ಆಫ್ ಬ್ರಿಟನ್ ಎಂದು ಈ ಕೆಳಗಿನ ಯಾರನ್ನು ಕರೆಯಲಾಗುತ್ತದೆ? ವಿಲಿಯಂ ಇ ಗ್ಲಾಡ್ಸ್ಟೋನ್. ರೆನೆ ಫ್ರಾಂಕ್ ಟ್ರೋಫಿ ಯಾವ ಕ್ರೀಡೆಗೆ ಸಂಬಂಧಿಸಿದೆ? ಹಾಕಿ ಕ್ರೀಡೆಗೆ. ರೂಪ್ ಸಿಂಗ್ ಕ್ರೀಡಾಂಗಣ ಎಲ್ಲಿದೆ? ಗ್ವಾಲಿಯರ್ನಲ್ಲಿ ಕಂಡುಬರುತ್ತದೆ. ಬಾಂಗ್ಲಾದೇಶದ ಕರೆನ್ಸಿಯ ಹೆಸರೇನು? ಟಾಕಾ. ದೀನಬಂಧು ಎಂದು ಯಾರನ್ನು ಕರೆಯುತ್ತಾರೆ? ಸಿಎಫ್ ಆಂಡ್ರ್ಯೂಸ್ ಅವರನ್ನು. ಕಾವೇರಿ ನದಿಯು ಡ್ಯಾಶ್ ಜಿಲ್ಲೆಯ ಬ್ರಹ್ಮಗಿರಿ ಬೆಟ್ಟದ ತಲಕಾವೇರಿಯಲ್ಲಿ ಹುಟ್ಟುತ್ತದೆ.
ಕೊಡಗು ಜಿಲ್ಲೆಯ ಬ್ರಹ್ಮಗಿರಿ ಬೆಟ್ಟದ ತಲಕಾವೇರಿಯಲ್ಲಿ ಹುಟ್ಟುತ್ತದೆ. ಟೊಳ್ಳುಗಟ್ಟಿ ನಾಟಕವನ್ನು ಬರೆದವರು ಯಾರು? ಟಿಪಿ ಕೈಲಾಸಂ. ಮೈಸೂರಿನಲ್ಲಿ ಒಡೆಯರ ಆಳ್ವಿಕೆ ಆರಂಭವಾದದ್ದು ಯಾರ ಕಾಲದಲ್ಲಿ? ಯದುರಾಯ ಮತ್ತು ಕೃಷ್ಣರಾಯರ ಕಾಲದಲ್ಲಿ ಒಡೆಯರ ಆಳ್ವಿಕೆ ಆರಂಭವಾಯಿತು. ಮೊದಲ ಆಂಗ್ಲೋ ಮರಾಠ ಯುದ್ಧವು ಈ ಕೆಳಗಿನ ಯಾವ ಒಪ್ಪಂದದೊಂದಿಗೆ ಕೊನೆಗೊಂಡಿತು? ಸಾಲ್ಬಾಯ್ ಒಪ್ಪಂದದೊಂದಿಗೆ ಕೊನೆಗೊಂಡಿತು. ಹಾನಿ ಬೆಸೆಂಟರು ಆರಂಭಿಸಿದ ಪತ್ರಿಕೆ ಯಾವುದಾಗಿತ್ತು? ನ್ಯೂ ಇಂಡಿಯಾ. ಲಾರ್ಡ್ ಕಾರ್ನ್ ವಾಲೀಸನು ಜಮೀನ್ದಾರಿ ಪದ್ಧತಿಯನ್ನು ಮೊದಲ ಬಾರಿಗೆ ಎಲ್ಲಿ ಜಾರಿಗೆ ತಂದನು? ಬಂಗಾಳದಲ್ಲಿ. ರಷ್ಯಾದ 1917 ಫೆಬ್ರವರಿ ಕ್ರಾಂತಿಯ ನೇತೃತ್ವವನ್ನು ವಹಿಸಿದ್ದಂತಹ ಪಕ್ಷ ಯಾವುದು? ಬೋಲ್ಸ್ವಿಕ್ ಪಕ್ಷ. ತ್ರಿಪಿಟಕಗಳು ಯಾವ ಧರ್ಮಕ್ಕೆ ಸಂಬಂಧಿಸಿವೆ? ಬೌದ್ಧ ಧರ್ಮಕ್ಕೆ ಸಂಬಂಧಿಸಿವೆ. ಈ ಕೆಳಗಿನ ಯಾವ ಶಾಸನ ಮಯೂರವರ್ಮನು ಕೆರೆ ನಿರ್ಮಾಣದ ಕುರಿತು ತಿಳಿಸುತ್ತದೆ? ಚಂದ್ರವಳ್ಳಿಯ ಶಾಸನವು ಮಯೂರವರ್ಮನ ಕೆರೆ ನಿರ್ಮಾಣದ ಕುರಿತು ತಿಳಿಸುತ್ತದೆ. ಎಲ್ಲೋರದ ಕೈಲಾಸನಾಥ ದೇವಾಲಯವನ್ನು ಕಟ್ಟಿಸಿದವನು ಯಾರು? ಒಂದನೇ ಕೃಷ್ಣ, ಎರಡನೇ ಕೃಷ್ಣ, ಅಮೋಘ ವರ್ಷ ನೃಪತುಂಗ, ತಂತಿದುರ್ಗ. ಇವರಲ್ಲಿ ಯಾರು ಎಲ್ಲೋರದ ಕೈಲಾಸನಾಥ ದೇವಾಲಯವನ್ನು ಕಟ್ಟಿಸಿದನೆಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿರಿ. ಮುಂದಿನ ವಿಡಿಯೋದಲ್ಲಿ ಇದಕ್ಕೆ ಸರಿಯಾದ ಉತ್ತರವನ್ನು ಪ್ರಕಟಿಸುತ್ತೇನೆ. ಹಾಗೂ 25ಕ್ಕೆ 25 ಸರಿ ಉತ್ತರ ನೀಡಿದವರು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಧನ್ಯವಾದಗಳು.